ನೀವು ಹೇಳಿದ್ದಿಷ್ಟು ಸ್ಟ್ರೈಕ್ ಮಾಡ್ಬಿಡ್ರಿ, ನೀವು ಹೇಳಿದ್ದಿಷ್ಟು ಸುಳ್ಳು, 100% ಮಹಾನ್ ಸುಳ್ಳು. ಅರೆ ನನ್ಗೊಂದು ಆಸೆ ಇರಲ್ಲ, ಹಿಂಗೆ ತೆಗಿಬೇಕು ಹಂಗೆ ತೆಗಿಬೇಕು ಅಂತ. ನಾನು ಹಿಂಗೆ ತೆಗಿತೀನಿ ಅಂತ ಯಾರು ಹೇಳಿದ್ರೆ ಬಿಕ ಆ ಹಳಬರು ಅವ್ರು ಹೇಳ್ದ ಕೇಳಲ್ಲ ಅನ್ನೋದು ದಯವಿಟ್ಟು ಮನಸ್ಸಿಂದ ತೆಗೆದ್ಬಿಡಕ್ಕೆ ಹೇಳಿ. ಯಾರೇ ಹಂಗೆ ಅನ್ಕೊಂಡಿದ್ರು ತಪ್ಪು. ಸರ್, ಅಂದರೆ ಕೆಲವು ದಿನ ಅಂದರೆ ಕೆಲವು ಜೀವನದ ಹಂತಗಳನ್ನು ದಾಟಿದಾಗ, ಒಂದು ಪೊಸಿಷನ್ ನಾವು ಬಂದು ಕೂತಾಗ, ಮೂರು ಹಂತಗಳನ್ನು ನಾವು ದಾಟಿ ಬಂದ್ವಿ, ಅದಕ್ಕೋಸ್ಕರ ನಾವು ಇಲ್ಲಿ ಕೂತಿದ್ದೀವಿ ಅಂತ ಅನ್ಸುತ್ತೆ ಸರ್ ಎಲ್ಲ ಆರ್ಟಿಸ್ಟ್ಗಳಿಗೂ. ಸೊ ಆ ಹಂತನೇ ಅವಮಾನ, ಅನುಮಾನ, ಸನ್ಮಾನ. ಸೊ ಈ ಹಂತಗಳನ್ನು ರವಿ ಸರ್ ದಾಟಿದ್ರ ಸರ್? ನಾನು ತುಂಬ ಲಕ್ಕಿ ಅಂತ ಹೇಳಬೇಕ್ರಿ, ಅವಮಾನ ಅನ್ನೋ ಫೇಸ್ ನನ್ನ ಲೈಫಲ್ಲಿ ಇಲ್ಲ. ಟ್ರಿಗರ್ ಮಾಡ್ತಾರೆ ಸರ್? ಇಲ್ಲ ಸರ್, ನಾ ಟ್ರಿಗರ್ ಮಾಡ್ತಾರೆ, ನಿನಗಾಗತ್ತಾ ಮಾಡ್ತೀಯಾ ಮಾಡ್ಬಿಡ್ತಾನ ನೋಡು. ಹೌದಾ? ಆ ಥರದ್ದು ಏನು ಬರಲಿಲ್ಲ, ನನ್ನ ಲೈಫಲ್ಲಿ ಸ್ಮೂತ್ ಆಗಿತ್ತು ಲೈಫ್. ಅದೇ ಒಂದು ನನಗೆ ಖುಷಿ, ಬಹುಶಃ ಯಾವುದೋ ಪುಣ್ಯ. ಅನುಮಾನನೂ ಅನುಮಾನ ಅನ್ನೋದು ಇಲ್ಲಿ ಇರಲ್ಲ ರೀ, ಅನುಮಾನ ಇದ್ರೆ ಹತ್ರಕ್ಕೆ ಸೇರಿಸಲ್ಲ ಯಾರು. ಅಂದರೆ ಸರ್ ಮಾಡ್ತಾರ, ಓಕೆ ಮಾಡಿದಾನಂತೆ ನೋಡೋಣ, ಟ್ರೈ ಮಾಡೋಣ, ಮಾಡ್ಬೋದಾ, ಮಾಡ ಆಗ್ತಾನ ಆಗತ್ತಾ ಅನ್ನೋ ಥರ ಆ ಅನುಮಾನದ ಅಂತ ಬರುತ್ತಲ್ವ ಸರ್, ಅದು ಬಂದು ಅದು ಬರಲಿಲ್ವ ಸರ್ ಲೈಫಲ್ಲಿ? ಇಲ್ಲ ಇಲ್ಲ, ನನಗೆ ನೆನಪಿಲ್ಲ ಆ ಥರದ್ದೇನೂ ಇಲ್ಲ. ಬಿಕಾಸ್ ಈ ಕೆಲವೇ ವರ್ಷಗಳ ಸಿನಿಮಾ ಟ್ರಾವೆಲ್ ಆಗಿದ ತಕ್ಷಣ ಸೀರಿಯಲ್ ಶುರು ಆಗ್ತದೆ. ಸೀರಿಯಲ್ನಲ್ಲಿ ಇಫ್ ಯು ಆರ್ ಡೈರೆಕ್ಟರ್ ಯುವರ್ ದಿ ಕ್ಯಾಪ್ಟನ್ ಆಫ್ ದಿ ಶೋ. ಆಮೇಲೆ ಪ್ರೊಡಕ್ಷನ್ ನಂದೆ, ನಾನೇ ಆ್ಯಕ್ಟರು, ಎಲ್ಲೊಂದು ಕಡೆ ನಾನು ಎಡಿಟ್ ಮಾಡ್ತಿದ್ದೆ, ಕ್ಯಾಮ್ರಾಮನ್ ಬರ್ತಿದ್ದೆ, ನಾನೇ ಫೋಟೋಗ್ರಫಿ ಮಾಡ್ತಿದ್ದೆ, ಎಲ್ಲ ನೋಡ್ಕೊಳ್ಳೋದ್ರಿಂದ ಹೆಲ್ಪ್ ಆಯ್ತಿದ್ದಲ್ಲ. ಸೊ ಹೀಗಾಗಿ ಎಲ್ಲ ನಾನೇ ಮಾಡೋದ್ರಿಂದ ಯಾರೇ ಬಂದರೂ ನನಗೆ ಮರ್ಯಾದೆ ಜಾಸ್ತಿ ಇರೋದು ಆನ್ ದಿ ಸೆಟ್. ಬಿಕಾಸ್ ಡೈರೆಕ್ಟರ್ ಪ್ರೊಡಕ್ಷನ್ ನಂದೆ, ನಾನು ಚಾನ್ಸ್ ಕೊಡಬೇಕು. ಆವಾಗ ಇಂಥವ್ರನ್ನ ಹಾಕೋ ಅಂಥವ್ರನ್ನ ಹಾಕೋಲ್ಲ, ಯಾರು ಸೂಟ್ ಆಗ್ತಾನೆ ಅವ್ರ ಕರೆದು ಆ್ಯಕ್ಟ್ ಮಾಡ್ತಾಯಿದ್ವಿ. ಆವಾಗ ಸೊ ಆರ್ಟಿಸ್ಟ್ಗಳಿಗೆ ಕಷ್ಟ ಆಯ್ತು, ಸಿನಿಮಾ ಆರ್ಟಿಸ್ಟ್ಗಳು ಯಾರು ಸೀರಿಯಲ್ ಮಾಡ್ತಿರಲಿಲ್ಲ, ಡಿಮೋಷನ್ ಅಂದ್ಕೊಳ್ಳೋದು. ಆಮೇಲೆ ಬರ್ತಾ ಬರ್ತಾ ಈಗ ಸೀರಿಯಲ್ ಲೈವ್ಲಿಹುಡ್ ಚೆನ್ನಾಗಿರುತ್ತೆ ಸೀರಿಯಲ್. ಸಿನಿಮಾ ಕೆಲವೇ ದಿನಗಳಿದ್ದು ಆಮೇಲೆ ನೆಕ್ಸ್ಟ್ ಸಿನಿಮಾ ಸಿಕ್ಕವರೆಗೂ ಬಿಸಿಗೆ ಇದ್ದವ್ರು ಓಕೆ, ಬಟ್ ಕೆಲವು ಸಪೋರ್ಟಿಂಗ್ ಆ್ಯಕ್ಟರ್ಗಳಿಗೆ ಸ್ವಲ್ಪ ಕಷ್ಟ, ಕೆಲವರು ಹಂಗೆ ಹಿಂಗೆ ಶಿಫ್ಟ್ ಆಗ್ತಾರೆ. ಸೊ ಈ ಸೀರಿಯಲಲ್ಲಿ ಹಿಂಗೆ ಬೆಳೀತಾ ಬಂದಮೇಲೆ ಕಂಟಿನ್ಯೂಸ್ ವರ್ಕ್ ಆಗೋಯ್ತು. ಮೆಗಾ ಸೀರಿಯಲ್ ಬಂದಮೇಲೆ ಅಂತೂ ಎವ್ರಿ ಡೇ ಶೂಟ್ ಅಲ್ಲ, ಹೌದು, ಅಬೌಟ್ 20-22 ಡೇಸ್ನೇಷನ್ ಮಂತ್ ಶೂಟ್. ಮಿಕ್ಕಿದ ದಿನ ನಿಮ್ಗೆ ಫ್ರೀನೂ ಇಲ್ಲ, ಅವ್ಲು ಎಡಿಟಿಂಗು, ಮ್ಯೂಸಿಕ್ಕು, ಅದು ಇದೇನೋ ಮಾಡ್ತಾನೆ ಇರ್ತಿದ್ರೆ. ಸೊ ಹಿಂಗೆ ಕಂಟಿನ್ಯೂಸ್ ಕೆಲಸ ಆದ್ದರಿಂದ ನಾನು ಒಬ್ಬರ ಹತ್ರ ಹೋಗಿ ಕೇಳೋವಂಥ ಪರಿಸ್ಥಿತಿ ಬರಲಿಲ್ಲ. ಯಾಕಂದರೆ ಕಂಟಿನ್ಯೂಸ್ ಸೀರಿಯಲ್ಗಳು ಸಿಗ್ತಾ ಹೋಯಿತು. ಈಗ ಚಾನಲ್ ಬಂದಮೇಲೆ ಫಸ್ಟ್ ಮೆಗಾ ಸೀರಿಯಲ್ ಉದಯ ಟಿವಿಗೆ ಶಕ್ತಿ ಅನ್ನೋದು ನಾನೇ ಶುರು ಮಾಡಿದೆ. ಅದಾದಮೇಲೆ ಈ ಟಿ ವಿ ತುಂಬ ಮಾಡ್ಕೊಂಬಂದೆ. ಅದಾದಮೇಲೆ ಕಲರ್ಸ್ ಅಂತ ಶಿಫ್ಟ್ ಆದಮೇಲೆ ಪರಮೇಶ್ ಕುಂಡ್ಕರ್ ಸೀರಿಯಲ್ ಕೊಟ್ಟರು. ಅದಾದಮೇಲೆ 2016 ಗ್ಯಾಪ್ ಆಗೋಯ್ತು. ಅದೇನು ಗೊತ್ತಿಲ್ಲ ರವಿ ಸರ್, ನನಗೆ ಒಂದು ಅನ್ಸೋದು ಅಂದರೆ ಒಂದು ಸರ್ಟನ್ ಏಜ್ ದಾಟಿದ ಮೇಲೆ ಕಲಾವಿದರ ಅವಕಾಶಗಳು ಕಮ್ಮಿ ಆದಾಗ, ನಾನು ಉಮಾಶ್ರೀ ಮೇಡಮ್ ಹತ್ರ ಅಥವಾ ಅಭಿಜಿತ್ ಸರ್ ಕೂಡ ಮತ್ತೆ ಈಗ ಕಮ್ ಬ್ಯಾಕ್ ಮಾಡಿದ್ರು ನಿಮ್ಗೆ ಗೊತ್ತಿರೋ ಹಾಗೆ. ಸೊ ಅವರೆಲ್ಲ ನನ್ನ ಸೀರಿಯಲ್ ಅಲ್ಲ, ಅಭಿಜಿತ್ ಸರ್ ಮೊನ್ನೆ ಇದು ಸರಸು ಸರಸು ಅಂತ ಸೀರಿಯಲ್ ಅಲ್ಲಿ ಅವ್ರು ಮತ್ತೆ ಮಾಡ್ತಾ ಇದ್ರ? ಹೌದು ಮಾಡ್ತಾರೆ, ಸತ್ಯ ಮಾಡ್ತಾರೆ ಫಸ್ಟ್ ಅವರು ಅದೇ ಸರಸು ಅಲ್ಲಿ ಮಾಡಿಸ. ಅದಾದಾಗ ಏನಾಗುತ್ತೆ ಸರ್, ಎಲ್ಲರೂ ಒಂದ್ಸರಿ ಉತ್ತರ ಕರ್ನಾಟಕದ ನಾಟಕ ರಂಗಭೂಮಿ ಕಡೆ ಟ್ರಾವೆಲ್ ಮಾಡ್ತಾರೆ, ಅಲ್ಲಿ ಮತ್ತೆ ಜೀವನ ಕಟ್ಕೊತಾರೆ, ಮತ್ತೆ ಅವಕಾಶಗಳು ಬರ್ತವೆ, ಮತ್ತೆ ಅಲ್ಲಿಂದ ಸೆಕೆಂಡ್ ಇನ್ನಿಂಗ್ ಶುರು ಮಾಡ್ತಾರೆ. ರವಿ ಕಿರಣ್ ಸರ್ ಆ ವಿಷಯದಲ್ಲಿ ಬುದ್ಧಿವಂತಿಕೆ ತೋರಿಸ್ಬಿಟ್ರೆ ಆಯ್ತು, ಇಮಿಡಿಯೇಟ್ ಆಗಿ ಸೀರಿಯಲ್ಗೆ ಬಂದು. ಬಿಗಿನಿಂಗ್ ಡೇಸ್ ರೀ, ಸೆಕೆಂಡ್ ಸೀರಿಯಲ್ ನಂತ ಟೆಲಿಕಾಸ್ಟ್ ಆಗಿದ್ದು ಬಹಳ ಕಷ್ಟ ಆಯಿತು. 5,000 ರೂಪಾಯಿ ಟೆಲಿಕಾಸ್ಟ್ ಫೀಸು, ಪ್ರೊಡಕ್ಷನ್ ನಮ್ಮದೇ, ಎಲ್ಲೋ ಸಣ್ಣ ಪುಟ್ಟ ಅಂಗಡಿಗಳು, ಕಿಡ್ಸ್ ಕೆಂಪ್ ಅವಾಗ ಒಂದು ಮೇಜರ್ ಸ್ಪಾನ್ಸರು, ಅವ್ರ ಹತ್ರ ಹೋಗಿ ಒಂದು 500-600 ರೂಪಾಯಿಗೆ ಒಂದು 10 ಸೆಕೆಂಡ್ ಹಾಕ್ತೀನಿ ಸರ್. ಅವ್ರ ಹತ್ರ ಕಮರ್ಷಿಯಲ್ ಇತ್ತು, ಕೆಲವ್ರ ಹತ್ರ ಕಮರ್ಷಿಯಲ್ಲೂ ಇರಲಿಲ್ಲ. ಬಟ್ಟೆ ಅಂಗಡಿನೋ ಒಂದು ಕಾಣ್ಬೇಡ ಶಾಪು, ನಾವೇ 2-3 ಶಾರ್ಟ್ ತೆಗೆದು ಅದನ್ನ ಒಂದು 10 ಸೆಕೆಂಡ್ ಹಾಕಿ ಒಂದು 250-300 5,000 ಕವರ್ ಮಾಡ್ಕೋಬೇಕಾಯ್ತು ಇದಕ್ಕೆ ಟೆಲಿಕಾಸ್ಟ್. ಆಮೇಲೆ ಆರ್ಟಿಸ್ಟ್ಗಳಿಗೆ ಭಾಳ ಕಮ್ಮಿ ಇತ್ತು ರೀ, 300-400 ರೂಪೀಸ್ ಪಾಪ ಎಲ್ಲ ಬಂದು ಆ್ಯಕ್ಟ್ ಮಾಡೋರು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಟೆಲಿವಿಷನ್ಲಿ ಇದ್ದ ಆರ್ಟಿಸ್ಟ್ಗಳು. ಆ್ಯಂಡ್ ಮೋಸ್ಟ್ ಆಫ್ ದಿ ಹೀರೋಯಿನ್ಸ್ ನಮ್ಮ ಸೀರಿಯಲ್ಲಿಂದನೇ ಅವರು ಫಸ್ಟ್ ಮೇಕಪ್ ಆಗಿ ಶುರು ಆಗಿದ್ದು. ಅದೊಂದು ಖುಷಿ ಇದೆ ನನಗೆ, ಅದು ಆ ಖುಷಿಗಿಂತ ನಾನು ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ಅವಕಾಶ ಸಿಗ್ತಲ್ಲ ಅಂತ ನನ್ನ ಖುಷಿ ಅಷ್ಟೇ, ನನ್ನ ಜೊತೆ ಅವ್ರಿಗೆಲ್ಲ ಇಲ್ಲ. ಎನಿವೆ, ಸೊ ಈ ಥರ ಆಯಿತು, ವೆರಿ ಡಿಫಿಕಲ್ಟ್ ಟೈಮ್ಸ್ ಸರ್. ಆ ಶಿಫ್ಟಿಂಗ್ ನಿಮ್ಗೇನು ಅನಿಸ್ಲಿಲ್ಲ ಸರ್, ಅಂದರೆ ಇಮಿಡಿಯೇಟಾಗಿ ಎಲ್ಲೋ ಒಂಥರ ದೊಡ್ಡ ಸ್ಕ್ರೀನಲ್ಲಿ ಬರ್ತಾ ಇದ್ರಿ, ಜನ ನೀವು ಚಪ್ಪಾಳೆ ಹೊಡಿತಿದ್ರು, ನಿಮ್ಮ ಆ್ಯಕ್ಟಿಂಗ್ ನೋಡಿ ಚಪ್ಪಾಳೆ ಹೊಡಿತಾರೆ, ನಿಮ್ಮ ಕಾಮಿಡಿ ಸೆನ್ಸ್ ನೋಡಿ ಚಪ್ಪಾಳೆ ಹೊಡಿತಿದ್ರು, ನಿಮ್ಮ ವಿಲನ್ ಆ್ಯಕ್ಟ್ ನೋಡಿ ಚಪ್ಪಾಳೆ ಹೊಡಿತಿದ್ರು, ಇದಕ್ಕಿದಂಗೆ ಒಂದ್ಸರಿ ಕಾಣಿಸ್ಕೊಳ್ಳೋದ ತಕ್ಷಣಕ್ಕೆ ಸ್ಮಾಲ್ ಸ್ಕ್ರೀನಿಗೆ ಬಂದುಬಿಡ್ತೀರ. ಅಂದರೆ ಅವಾಗ ಸ್ಮಾಲ್ ಎಲ್ಲರ ಮನೇಲೂ ಟಿ ವಿ ಇರಲಿಲ್ಲ ಸರ್? ಇರಲಿಲ್ಲ. ಆ ದಿನಗಳು ಆ ಶಿಫ್ಟಿಂಗ್ ನಿಮ್ಮ ಮನೇಲಿ ಹೇಳಿಲ್ವಾ, ಅಲ್ಲ ನೀವು ಅಷ್ಟು ಚೆನ್ನಾಗಿ ಟಿ ವಿ ಸಿನಿಮಾದಲ್ಲಿ ಬರ್ತಿದೆ, ಪೋಸ್ಟಲ್ಲಿ ಕಾಣಿಸ್ಕೊತಿದೆ, ಎಲ್ಲೋ ಚಪ್ಪಾಳೆ ಹೊಡ್ತೀರಿ, ಏನಿದು ಈ ಶಿಫ್ಟಿಂಗ್ ಬೇಕಿತ್ತ, ನೀವು ಸ್ವಲ್ಪ ವೆಯ್ಟ್ ಮಾಡ್ಬೋಯ್ತು ಅದರಲ್ಲೇ ಅಂತ ಮನೆಯವ್ರು ಯಾರು ಸಜೆಸ್ಟ್ ಮಾಡಲಿಲ್ಲ ಸರ್ ಆ ಟೈಮಲ್ಲಿ? ಮನೆಯವ್ರು ಯಾರು ಸಜೆಸ್ಟ್ ಮಾಡಲಿಲ್ಲ. ನನಗೇನು ಅನಿಸ್ತು ಪರ್ಸ್ನಲಿ ಅಂದರೆ,
ಸಿನಿಮಲ್ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಒಂದು ಇಡೀ ಸಿನಿಮಾಗೆ ಎರಡು ದಿವಸ ಅಥವಾ ಐದು ದಿವಸ ಡೇಟ್ ತಗೊಂಡು ಮೂರು ದಿವಸ ಕೂರಿಸಿ ಎರಡು ದಿವಸದಲ್ಲಿ ಎರಡು ಶಾರ್ಟ್ ತೆಗಿತಾ ಇದ್ದೆ. ಕೆಲವು ಸಿನಿಮಾಲಿ ಚೆನ್ನಾಗಿ ಐದಾರು ದಿವಸ ಫುಲ್ ತೆಗಿಯೋರು ಫುಲ್ ಫುಲ್ ಡೇ. ಸೊ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಅದಾದ್ಮೇಲೆ ಇದು ಬಂದ ಮೇಲೆ ನಾವೇ ಮಾಡ್ತಿದ್ದೀವಲ್ಲ ಪ್ರತಿಯೊಂದು, ನಾವು ಡಿಸ್ಕಷನ್ನು, ರೈಟಿಂಗು, ಅದು ಇದ್ದು. ಸೊ ಹೀಗಾಗಿ ಇಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟ್ ಆಯಿತು. ಯಾವುದೇ ಒಂದು ಕಲಾವಿದನಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ಮನಸ್ಸು, ಒಂದು ಕೆಲಸ ಮಾಡಿದ್ಮೇಲೆ ಅದನ್ನು ಮಾಡಿದೆ ಅಂತ. ಅದು ನನಗೆ ಇದರಲ್ಲಿ ಸಿಗೋಕ್ಕೆ ಶುರು ಆಯಿತು. ಆಮೇಲೆ ಟೈಮ್ಸ್ ಚೇಂಜ್ಡ್, ಬರ್ತಾ ಬರ್ತಾ ಕರ್ನಾಟಕ ಟೆಲಿಕಾಸ್ಟ್ ಆಯಿತು, ದೂರದರ್ಶನದಲ್ಲಿ ಟೋಟಲ್ ಕರ್ನಾಟಕ ನೋಡೋಕೆ ಶುರು ಮಾಡಿದ್ರು, ಪಾಪ್ಯುಲಾರಿಟಿ ಸಿಕ್ತು. ಹೀಗಾಗಿ ಹೀಗಾಗಿ ಈಗ ಗ್ಲೋಬಲ್ ಆಯಿತು, ಮೆಗಾ ಸೀರಿಯಲ್ ಬಂದ್ಬಿಡ್ತು, ನಡ್ಕೊಂಬಂದ್ಬಿಡ್ತು. ಈಗ ಟ್ರೆಂಡ್ ಬೇರೆ. ಈಗ ಅರೆನ್ ಆಡಿಯನ್ಸ್ ಇವತ್ತಿಗೂ ನಾನು ಹೇಳಿದ್ನಲ್ಲ, ನೀವು ಸಿನಿಮಾಗೆ ಯಾಕೆ ಹೋಗ್ತೀರ ಅಂದರೆ ನಿಮ್ಗೆ ಇಷ್ಟವಾದ್ದು ಯಾವುದೋ ಅದರಲ್ಲಿ ಇದ್ದಾಗ ಮಾತ್ರ, ಅಥವಾ ಇಷ್ಟವಾದ ಕಲಾವಿದ ಹೀರೋ ಹೀರೋಯಿನ್ ಇದ್ದಾಗ. ಸೀರಿಯಲ್ಲೆಲ್ಲೂ ಅಷ್ಟೇ, ಇವತ್ತಿನ ದಿನ ಯಾರಾದರೂ ನಿಮ್ಮ ತುಂಬ ಇಂಪ್ರೆಸ್ ಮಾಡಿದವರು, ನಾನು ಅಂತ ಹೇಳಲ್ಲ, ತುಂಬ ಜನ ಇಂಪ್ರೆಸ್ ಮಾಡಿದವರು ಅವ್ರು ನಮ್ಮ ಸೀರಿಯಲ್ಗಳು ನೋಡಿ ಏ ಸಖತ್ತಾಗಿ ಮಾಡಿ, ಇವತ್ತು ನನಗೆ ಸಿಕ್ಕಿದವರೆಲ್ಲ ಹೇಳ್ತಾರೆ ತುಂಬ ಜನ ಕೇಳ್ತಾರೆ, ಏ ಅವನಿದಾರ ನೋಡೋಣ ಸೀರಿಯಲ್ ಅನಿಸುತ್ತೆ ಅಲ್ವಾ. ಆದರೆ ನನಗೆ ಗೊತ್ತಿರ ಹೇಳಬೇಕು ಬೇಡುವ, ಇವತ್ತಿನ ಟ್ರೆಂಡ್ ಏನಂದರೆ ಪ್ರತಿಯೊಂದು ಸೀರಿಯಲ್ಲೂ ಹೊಸಬ್ರನ್ನ ಹಾಕಿ ಅಂದರೆ ಅವ್ರು ನೋಡೋಕೆ ಶುರು ಮಾಡಿ ಅವ್ರು ಲೈಕ್ ಆದರೆ ಕಂಟಿನ್ಯೂ ಮಾಡ್ತಾರೆ, ಇಲ್ಲಿ ಆ ರಿಸ್ಕ್ ಇದೆ. ಆ್ಯಂಡ್ ಹಳಬರು ಬೇಡ ಅನ್ನೋದೊಂದಿದೆ, ಮೇ ಬಿ ಒಂದಿಬ್ಬರಿಗೆ ಮೂರು ಜನಕ್ಕೆ ಎಲ್ಲೋ ಒಂದು ಒಂದು ಕ್ಯಾರೆಕ್ಟರ್ಗಳಿಗೆ ಚಾನ್ಸ್ ಸಿಕ್ಕಿರ್ಬೋದು. ಆಮೇಲೆ ಹಳಬರಿಗೆ ನಾವು ಇಷ್ಟೆಲ್ಲ ಪ್ರೊಡಕ್ಷನ್ ಹೌಸ್ ಇದೆ ನಂದು, ಪ್ರೊಡಕ್ಷನ್ ಕ್ಯಾಮ್ರಾಸ್ ಇದೆ, ಲೇಟೆಸ್ಟ್ ಕ್ಯಾಮ್ರಾಸು, ಎಡಿಟಿಂಗ್ ಸಿಸ್ಟಮ್ಸು, ಲೈಟ್ಸು, ಜನರೇಟರು, ಸ್ಟುಡಿಯೋಸು, ಇಂಡೋರ್ ಔಟ್ಡೋರ್ ಶೂಟಿಂಗ್ ಎಲ್ಲ ಇದೆ. ಆದರೆ ಯಾವ ಚಾನಲ್ ಅವರು ಒಂದು ಆಪರ್ಚುನಿಟಿ ಕೊಡ್ತಾರೆ, ಯಾಕಂದರೆ ಅದೊಂದು ಸ್ಟ್ಯಾಂಡರ್ಡ್ ರೂಲ್ ಥರ ಮಾಡ್ಕೊಂಡಿದಾರೋ ಅಥವಾ ಯಾಕೆ ಕೊಡ್ತಾ ಇಲ್ಲ ಅನ್ನೋದೊಂದು ದೊಡ್ಡ ಕ್ವಶನ್ ಮಾರ್ಕ್ ರೀ. ನಾನೊಬ್ಬನಿಗೆ ಇಲ್ಲ, ನಾವು ಹಳಬರು ಮಾಡ್ತಾ ಇರೋ ಎಲ್ಲ ಪ್ರೊಡಕ್ಷನ್ ಹೌಸಸ್ಗೂ ಇದೊಂದು ಕ್ವಶನ್ ಮಾರ್ಕ್ ಇದೆ, ಯಾಕೆ ಕೊಡ್ತಾ ಇಲ್ಲ ನಮಗೆ, ನಾವು ಚೆನ್ನಾಗಿ ಮಾಡ್ತೀವಲ್ಲ ಅಥವಾ ನೀವು ಹೇಳಿದ ಮಾತು ಕೇಳಲ್ವಾ, ನೀವು ಹೇಳಿದಂಗೆ ಮಾಡ್ತೀವಿ, ನೀವು ಹೇಳಿದವ್ರನ್ನೇ ಹಾಕ್ಕೋತೀವಿ, ಪ್ರೊಡಕ್ಷನ್ ಕೊಡಿ, ಇಷ್ಟು ವರ್ಷ ಇಷ್ಟು ಇನ್ವೆಸ್ಟ್ ಮಾಡ್ಕೊಂಬಂದಿದ್ದೀವಿ, ಒಂದು ಪ್ರೊಡ್ಯೂಸ್ ಮಾಡ್ಬೋದಲ್ಲ, ಚೆನ್ನಾಗೆ ಪ್ರೊಡ್ಯೂಸ್ ಮಾಡ್ತೀವಿ ಅನ್ನೋದೊಂದಿದೆ, ಅದು ಎಲ್ಲರ ಮನಸ್ಸಲ್ಲೇ ಇದೆ, ಕೇಳೋಕ್ಕಾಗಲ್ಲ. ಸರಿಲ್ಲ, ನೀವು ಈ ಮಾತು ಹೇಳ್ಬೇಕಾರೆ, ನಾನು ಒಬ್ಬರು ನಿರ್ದೇಶಕರ ಹತ್ರ ಮಾತಾಡ್ಬೇಕಾರೆ, ಇತ್ತೀಚಿನ ನಿರ್ದೇಶಕರು ಮಾತಾಡ್ಬೇಕಾರೆ ಅವ್ರು ಹೇಳ್ತಾರೆ, ಸರ್ ನಾನೊಂದಿಷ್ಟು ಜನ ಹೆಸರುಗಳನ್ನು ಹೇಳಿದೆ, ಸರ್ ಇವ್ರು ಇದಾರಲ್ಲ ಸರ್, ಇವ್ರನ್ನ ಕರೆಸ್ಬೋದಲ್ವಾ ಸರ್, ಇವರೆಲ್ಲ ಮಾಡ್ತಾರಲ್ವ ಸರ್, ಇವನ್ನೆಲ್ಲ ನಾವು ನೋಡಿದೀವಲ್ವ ಸರ್, ಎಕ್ಸ್ಪೀರಿಯನ್ಸ್ ಅಲ್ವಾ ಸರ್ ಅಂದ. ನೋಡವೆ ಅವರಿಗೆ ಒಂದು ಈಗೋ ಇರುತ್ತೆ, ಅವರಿಗೆ ನಾವು ಹೀಗೆ ತೋರಿಸ್ಬೇಕು ಅನ್ನೋದಿರುತ್ತೆ, ಅವರು ಆ ಸ್ಟ್ಯಾಂಡರ್ಡ್ ಬಿಟ್ಟು ಕೆಳಗೆ ಬರೋಲ್ಲ, ಅವರು ಇಷ್ಟು ಅವರ ಆದಮೇಲೆ ಕೆಲಸ ಮಾಡೋಲ್ಲ. ನಾನು ಇಷ್ಟು ಬಜೆಟ್ ಹಾಕಿ ಮಾಡ್ತಿದ್ದೀನಿ, ನಾನು ಒಂದೂವರೆ ಎಪಿಸೋಡ್ ಮಾಡಬೇಕು, ಇಲ್ಲ ನನಗೆ ಲಾಸ್ ಆಗುತ್ತೆ. ಅವ್ರನ್ನೆಲ್ಲ ಕನ್ವಿನ್ಸ್ ಮಾಡಿಕೊಂಡು ನಾನು ಶೂಟ್ ಮಾಡೋದೆ ಯಾವಾಗ, ನನಗೂ ಹೆಂಡತಿ ಮಕ್ಕಳಿದಾರಲ್ಲ, ನಾನು ಏನು ಮಾಡಲಿ ಅಂತಾರೆ ಸರ್. ಸೊ ಏನು ಹೇಳ್ತೀರಿ, ನೀವು ಹೇಳಿದಿಷ್ಟು ಸ್ಟ್ರೈಕ್ ಮಾಡಿಬಿಡ್ರಿ, ನೀವು ಹೇಳಿದಿಷ್ಟು ಸುಳ್ಳು, 100% ಮಹಾನ್ ಸುಳ್ಳು. ಅಲ್ಲ ರೀ, ಕೆಲಸ ಮಾಡೋರು ಯಾರಾದರೂ ನಾನು ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತಾರೆ ಪ್ಯಾಷನ್ ಇದ್ದವರು. ಅರೆ ನನಗೊಂದು ಆಸೆ ಇರಲ್ಲ ಹಿಂಗೆ ತೆಗಿಬೇಕು ಹಂಗೆ ತೆಗಿಬೇಕು ಅಂತ, ನಾನು ಹಿಂಗೆ ತೆಗಿತೀನಿ ಅಂತ ಯಾರು ಹೇಳಿಲ್ಲ. ಬಿಕಾಸ್ ಒನ್ಸ್ ನಿಮಗೆ ಅವರಿಂದ ನನಗೆ ಕೆಲಸ ಸಿಕ್ತಿದ ಮೇಲೆ ಹೀ ಈಸ್ ಮೈ ಬಾಸ್, ಆ್ಯಂಡ್ ಅವ್ರು ಏನು ಬೇಕೋ ಅದನ್ನೇ ತಾನೇ ನಾನು ಮಾಡಬೇಕು, ಅದನ್ನೇ ನಾನು ಮಾಡ್ತೀನಿ. ಮೇ ಬಿ ನಂದು ಸ್ಟೈಲ್ ಇರುತ್ತೆ ಮಾಡೋದು, ಬಟ್ ಅವ್ರು ಹೇಳಿದ್ದೆ ಮಾಡ್ತೀನಿ, ಹೇಳಿದ ಪ್ರೊಡಕ್ಷನ್ ಮ್ಯಾನೇಜರ್ ಹಾಕೋಣ, ಹೇಳಿದ ಫೋಟೋಗ್ರಾಫರ್ ಹಾಕೋಣ, ಹೇಳಿದ ಆರ್ಟಿಸ್ಟ್ ಹಾಕೋಣ, ಎಲ್ಲ ಹಾಕೋಣ, ಪ್ರೊಡಕ್ಷನ್ ಹೌಸ್ ವಿಲ್ ಡೂ ಎ ಪ್ರೊಡಕ್ಷನ್. ನೀವು ಹೇಳಿ ಡೈರೆಕ್ಟ್ರ್ ಹಾಕೋಣ, ಏನು ಪ್ರೊಡಕ್ಷನ್ ಇವತ್ತಿನ ದಿನ ಗೊತ್ತಿಲ್ಲ, ಒಂದು ಪೈಲಟ್ ಮಾಡ್ಬೇಕಾದ್ರೆ ನಿಮ್ಗೆ ಗೊತ್ತಿದೆಯಲ್ಲೋ, ಮೇ ಬಿ ಅಪ್ವರ್ಡ್ಸ್ ಆಫ್ 50 lakhs ಒಂದು ಪೈಲಟ್ ಮಾಡಿ, ಆ್ಯಂಡ್ ಇಟ್ಸ್ ಅ ವೆರಿ ಬಿಗ್ ರಿಸ್ಕ್. ಒಂದು ಇಟ್ ಡಿಪೆಂಡ್ಸ್ ಆನ್ ಯುವರ್ ರನ್ನಿಂಗ್ ಆಫ್ ದಿ ಸೀರಿಯಲ್, ಅದು ಭಾಳ ಕಮ್ಮಿಗೆ ನಿಂತು ಹೋದ್ರೆ ನಿಮಗೆ ಹಾಕಿದ ದುಡ್ಡು ಬರ್ತಾರೆ. ನಾನು ಕೇಳಿರೋದು ನನ್ಗೆ ಹಂಗೆ ಅನ್ಸಲ್ಲ, ಆ ಥರ ಇರಲಾರದು. ಯಾಕಂದರೆ ಪ್ರೊಡಕ್ಷನ್ ಅನ್ನೋದು ನಾನು ಬಿಗಿನಿಂಗ್ 5,000 rupees ಶಕ್ತಿ ಫುಲ್ಲು ಮೆಗಾ ಸೀರಿಯಲ್ ವಾಸ್ ಗಿವನ್ ಟು ಮೇಟ್ 15,000 rupees ಪರ್ ಎಪಿಸೋಡ್ ಅಷ್ಟೇ, ಅಲ್ಲಿಂದ ಮಾಡ್ಕೊಂಬಂದು ಒಂದು. ಸೊ ಎಕನಾಮಿಕ್ಸ್ ಏನಂತ ನನಗೆ 100% ಗೊತ್ತು, ಲಾಸ್ ಅನ್ನೋದು ಸುಳ್ಳು. ಇವತ್ತು ಮೂರು ಸೀರಿಯಲ್ ನಾಲ್ಕನೇ ಸೀರಿಯಲ್ ಮಾಡ್ತಾ ಇರೋರು ಕೂಡ ಸಾಲ ಬೇಕು ಲಾಸ್ ಆಗ್ತಿದೆ ಅಂತ ಮಾತಾಡ್ತಾ ಇದ್ದಾರೆ, ನನಗೆ ಅರ್ಥ ಆಗ್ತಾ ಇಲ್ಲ ರೀ ಯಾಕೆ ಅಂತ. ಆಮೇಲೆ ಆ ಹಳಬರು ಅವ್ರು ಹೇಳ್ದ ಕೇಳಲ್ಲ ಅನ್ನೋದು ದಯವಿಟ್ಟು ಮನಸ್ಸಿಂದ ತೆಗೆದುಬಿಡ ಕೇಳಿ, ಯಾರು ಹೆಂಗೆ ಅಂದ್ಕೊಂಡಿದ್ರು ತಪ್ಪು, ಅವ್ರು ಹೇಳ್ದಂಗೆ ನಾವು ಮಾಡ್ಕೊಡ್ತೀವಿ. ವಿ ವಾಂಟ್ ವರ್ಕ್ ಆ್ಯಂಡ್ ನಮ್ದೊಂದು ಒಂದು ಇನ್ವೆಸ್ಟ್ಮೆಂಟ್ ಇದೆ, ಸ್ಟುಡಿಯೋಸ್ ಇದೆ, ಎಲ್ಲ ಇದೆ ತುಂಬ ಜನದ ಹತ್ರ. ಸೊ ವಿ ವಿಲ್ ಡೂ ಅಕಾರ್ಡಿಂಗ್ಲಿ, ವಿ ವಿಲ್ ನಾಟ್ ಇನ್ವಾಲ್ವ್ ಇನ್ ದಿ ಪ್ರೊಡಕ್ಷನ್, ಯು ಹ್ಯಾಂಡಲ್ ಎವ್ರಿಥಿಂಗ್, ವಿ ವಿಲ್ ಓನ್ಲಿ ಇನ್ವೆಸ್ಟ್. ಅಟ್ಲೀಸ್ಟ್ ನಮ್ದೊಂದು ಸೀರಿಯಲ್ ನಡೀತಿದೆ ಅಂತ ಯಾರಾದರೂ ಒಬ್ರು ಕೊಡಬಾರ್ದಾ, ಎಲ್ಲೋ ಚೆನ್ನಾಗಿ ಮಾಡುವ ಮಾಡಿಲ್ವಾ ಇಷ್ಟು ವರ್ಷ. ರವಿಕಿರಣ್ ಅವರು ಇಷ್ಟು ಎಕ್ಸ್ಪೀರಿಯನ್ಸ್ ಇದ್ರು ಕೂಡ ಅವ್ರ ಹತ್ರ ಬಂದು ಅಪ್ರೋಚ್ ಮಾಡಕ್ಕೆ ಹೆದರ್ಕೊಂತಾರ ಅಥವಾ ಅವರು ಅಪ್ರೋಚ್ ಮಾಡಕ್ಕೆ ಹೆದರ್ಕೋತಾರೆ ಅಲ್ಲ, ನಾವು ಅಪ್ರೋಚ್ ಮಾಡಿದ್ರು ಕೊಡ್ತಾ ಇಲ್ಲ ರೀ. ಓಕೆ,
ಅವ್ರ ಅಪ್ರೋಚ್ ಮಾಡೋದು ಬೇಡ, ಯಾಕಂದ್ರೆ ಅವರು ಒಂದು ಚಾನಲ್ ಬೇಕು, ಅವ್ರಿಗೆ ನಮಗಿನ್ ಜಾಸ್ತಿ ಈಗೋ ಅವ್ರಿಗಿರುತ್ತೆ, ನಮಗೆ ಈಗೋ ಇಲ್ಲ, ಸುಳ್ಳು ಅವ್ರು ಅನ್ಕೊಂಡ್ರೆ ಸುಳ್ಳು. ನಾವು ಹೋಗಿ ಕೈ ಮುಗಿದು ಕೇಳಿದೀವಿ, ಇಲ್ಲ ಆಯ್ತು ಯಾವ್ದಾದ್ರು ಬಂದ್ರೆ ಹೇಳ್ತೀವಿ ಅಂದ, ರೆಗ್ಯುಲರ್ ಆನ್ಸರ್ಸ್ ಇರುತ್ತಲ್ಲ, ಬಟ್ ನಥಿಂಗ್ ಇಸ್ ಹ್ಯಾಪನ್. ಐ ಆಮ್ ಟಾಕಿಂಗ್ ಫ್ರಾಂಕ್ಲಿ. ಓಕೆ, ಸಿಕ್ಕಿಲ್ಲ, ಸಿಕ್ಕಿದ್ರೆ ಮಾತ್ರ ಛಲ ಹೆಂಗಿದೆ ಇಷ್ಟು ವರ್ಷ ಇಲ್ಲ ಅಂತ, ಎಲ್ಲದಕ್ಕಿಂತ ಸೂಪರ್ ಆಗಿ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು. ಅಂದ್ರೆ ಸರ್, ಎಲ್ರಿಗೂ ಒಂದು ಅಜ್ಞಾತವಾಸ, ವನವಾಸ, ಅಜ್ಞಾತವಾಸ ಅನ್ನೋ ಪಿರಿಯಡ್. ಸೊ ರವಿಕಿರಣ್ ಅವರು ಇದನ್ನೆಲ್ಲ ಈ ಬೆಳವಣಿಗೆಗಳಲ್ಲಿ ನೋಡಿ 2016 ಸುಮ್ಮನೆ ಆಗ್ಬಿಟ್ರ ಅಂತ, ಬೇಡಪ್ಪ ಏನ ಮಾಡ್ಕೊಳ್ಳ, ಸುಮ್ಮನೆ ಆಗ್ಲಿಲ್ಲ, ಸುಮ್ಮನೆ ಹಾಕ್ಸಿದ್ರು. ಆಪರ್ಚುನಿಟಿ ಇಲ್ಲದ್ಮೇಲೆ ಏನ್ ಮಾಡ್ತೀರಿ? ಅದಕ್ಕೆ ಆ ಪಿರಿಯಡ್ ಸುಮ್ಮನೆ ಇರಬಾರ್ದು ಅಂತ 2-3 ವರ್ಷ ತುಂಬಾ ಡಿಪ್ರೆಷನ್ ತರ ಇತ್ತು. ಬಿಕಾಸ್ ಎವ್ರಿ ಡೇ ಬೆಳಗ್ಗೆ 5-6 ಗಂಟೆಗೆ ಹೊರಟು ರಾತ್ರಿ 9:00 ಮನೆಗೆ ಬರೋದು, ಲೊಕೇಶನ್ ಅಲ್ಲಿ ಬೆಳಗ್ಗೆ ಹೋಗಿ ನಿಂತ್ಕೊಂಡ್ರೆ ಮಧ್ಯಾಹ್ನ ಊಟ ಮಾಡೋಕ್ಕೂ ಕೂರ್ತಾರಲ್ಲ, ಕೈಯಲ್ಲಿ ಪೇಡ್ ಇಟ್ಕೊಂಡು ಹಂಗೆ ಟೋಟಲ್ ಅಂಡ್ ಬ್ರೈನ್ ಫುಲ್ ವರ್ಕ್ ಆಗ್ತಿರೋದು, ಸ್ಕ್ರಿಪ್ಟು, ಈ ಶಾರ್ಟ್ ತೆಗಿಬೇಕಾದ್ದು, ಇದು ಲೊಕೇಶನ್ ಇದು ಸರಿ, ಸೊ ಇಷ್ಟೆಲ್ಲ ಬಿಸಿ ಇದ್ದವರು ಸಡನ್ ಕಟ್ ಆಫ್ ಆಗ್ಬಿಟ್ರೆ 100%. ದೆನ್ ಐ ಕೇಮ್ ಔಟ್ ಆಫ್ ಇಟ್ ಇನ್ 2018 ಆಮೇಲೆ 19 ಅಲ್ಲಿ ಒಂದು ಸ್ಕ್ರಿಪ್ಟ್ ಮಾಡಿ ಒಂದು ಪರಿವರ್ತನೆ ಅಂತ ಒಂದು ಪಿಕ್ಚರ್ ಮಾಡಿದೆ. ಆ ಟೈಮಲ್ಲಿ ಕೋವಿಡ್ ಶುರು ಆಗಿತ್ತು 2020. ಸೊ ಆ ಕೋವಿಡ್ ಟೈಮಲ್ಲಿ ಡಾಕ್ಟರ್ಸ್ ರೂರಲ್ ಸರ್ವಿಸ್ಗೆ ಹೋಗೋಕ್ಕೆ ಇಷ್ಟಪಡ್ತಿರಲಿಲ್ಲ. ಸೊ ಹಾಗಾಗಿ ಕಂಪಲ್ಸರಿ ಇರೋದು ಕೆಲವು ಬ್ಯಾಚಸ್ ಅವ್ರಿಗೆ ರೂರಲ್ ಸರ್ವಿಸ್ ಮಾಡಲೇಬೇಕು, ಅದು ತಪ್ಪಿಸ್ಕೊಳ್ಳೋಕ್ಕೆ ಫೈನ್ಸ್ ಎಲ್ಲ ಇರೋದು. ಈ ಬೇಸ್ ಮೇಲೆ ಸೊ ಒಂದು ಮೇಲ್ ಆ್ಯಂಡ್ ಫೀಮೇಲ್ ಒಂದು ಲವ್ ಸ್ಟೋರಿನ ಕ್ಯಾಪ್ಸೂಲ್ ಮಾಡಿ ಇಬ್ಬರು ಡಾಕ್ಟರ್ಸ್. ಸೊ ವಾಟ್ ಹ್ಯಾಪನ್ಸ್ ವೆನ್ ಯು ಗೋ ಆ್ಯಂಡ್ ಸರ್ವ್ ಇನ್ ರೂರಲ್, ಹೋಗದೇ ಇದ್ದಾಗ ಆ ವಿಲೇಜ್ಗೆ ಏನು ಪ್ರಾಬ್ಲಮ್ ಇದೆ, ನೀವು ಇದ್ದಾಗ ಎಷ್ಟು ನಾನು ಸೇವ್ ಮಾಡ್ಬೋದು ಅನ್ನೋ ಒಂದು ಅವೇರ್ನೆಸ್ ಫಿಲ್ ಮಾಡಿದ್ದೀನಿ ಮಾಡಿದೆ. ಅದಾದಮೇಲೆ ಒಂದು ಕಮರ್ಷಿಯಲ್, ಬ್ಲೈಂಡ್ ಮ್ಯಾನ್ ವೆನ್ ಈಸ್ ಆಲ್ ರೈಟ್ ವಾಟ್ ಹೌ ವಾಸ್ ಇಸ್ ಲೈಫ್. ಸೊ ಕಣ್ಣು ಕಳ್ಕೊಂಡ ಮೇಲೆ ಅವನ ಜೀವನ ಹೇಗಿರುತ್ತೆ, ಮತ್ತು ಅವನಿಗೆ ಕಣ್ಣು ಬರುತ್ತೆ, ಕಣ್ಣು ಬಂದಾಗ ಯಾವ ರೀತಿ ಚೇಂಜಸ್ ಆಗುತ್ತೆ ಅನ್ನೋದು ಒಂದು ಬ್ಯೂಟಿಫುಲ್ ಸಬ್ಜೆಕ್ಟು. ಈಗ ಶೂಟ್ ಮಾಡಿ ಇನ್ನೇನು ರೆಡಿ ಆಗ್ತಿದೆ, ಅದು ಪುನರಾಜು ಅಂತ ಪ್ರೊಡ್ಯೂಸರ್ ಪಾಪ ಮಾಡಿದ್ದಾರೆ, ಅದು ರಿಲೀಸ್ ಮಾಡಬೇಕು ಅಂತ ಐಡಿಯಾ ಇದೆ, ಫೈನಲ್ ಸ್ಟೇಜಸ್ ಆಫ್ ಪ್ರೊಡಕ್ಷನಲ್ಲಿದೆ, ಶೂಟಿಂಗ್ ಎಲ್ಲ ಆಯಿತು, 5.1 ಮ್ಯೂಸಿಕ್ ಆಗ್ತಿದೆ. ವರ್ಕ್ ಮೈನಸ್ ಆಗ್ಬಿಟ್ರೆ ಈ ಫೀಲ್ಡಲ್ಲಿ ಎಸ್ಪೆಷಲಿ, ನನ್ನ ಡೆಸ್ಟಿನಿ ಏನೋ ಗೊತ್ತಿಲ್ಲ, ಬಿಕಾಸ್ ಐ ಕಾಂಟ್ ಬ್ಲೇಮ್ ಎನಿಬಡಿ ಫಾರ್ ದಿಸ್. ನೀನು ಬೇಕು ಅಂತ ಅವ್ನು ತಪ್ಪು ಅಂತ ಹೇಳಿದ್ರೆ ತಪ್ಪು ಮಾಡಿದ್ರೆ, ಡೈರೆಕ್ಟ್ರ್ ಹೇಳಿದ್ಮೇಲೆ ಮಾಡಲೇಬೇಕಲ್ಲ, ನಿನ್ಗೆ ಆಸೆ ಇದ್ದಂತ ಮಾಡಿದ್ಯಾ ಅವನ ವಿಷಯ, ಬಿಕಾಸ್ ನಾನು ಡೈರೆಕ್ಟ್ರಾಗಿ ನಾನೇ ಬೇಕು ಅಂತ ಮಾಡಿದೆ ಅಂತ ಅವ್ನು ಅನ್ಕೊಳ್ಳೋದು. ಹಿ ವಾಸ್ ಮೈ ಸ್ಟ್ರೆಂತ್. ಇವತ್ತು ನಾನೇನಾಗಿದ್ದೀನಿ ಬಹುಶಃ ಅದಕ್ಕೆ ಮೇಯ್ನ್ ಕಾರಣ ಅವನೇ.